ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ಪರ್ಧಿಗಳಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮಲ್ಲಿ ಬುದ್ಧಿವಂತರಿದ್ದಾರೆ, ಅತಿ ಬುದ್ಧಿವಂತರಿದ್ದಾರೆ. ಅತಿ ಬುದ್ಧಿವಂತರು, ಏನು ಸರಿ ಇಲ್ಲ, ಈ ಸಮಾಜವೇ ಸರಿ ಇಲ್ಲ, ಎಲ್ಲವನ್ನು ಬದಲಾಯಿಸಬೇಕು, ಎಲ್ಲವನ್ನು ಕಿತ್ತಿ ಹೊಸದಾಗಿ ಕಟ್ಟಬೇಕು. ಬುದ್ಧಿವಂತರು ಕೆಲವರು ಇರುವ ವ್ಯವಸ್ಥೆಯನ್ನು ಅಧ್ಯಯನ ಮಾಡಿ ಎಲ್ಲಾದರೂ ತಪ್ಪುಗಳಿದೆ ಅಂದರೆ ಅದನ್ನು ಮಾತ್ರ ತಿದ್ದುವ ಪ್ರಯತ್ನ ಪಡ್ತಾರೆ. ಆಂಟನ್ ಚೆಕಾಫ್, ರಷ್ಯನ್ ಭಾಷೆಯ ಬಹುದೊಡ್ಡ ಕಾದಂಬರಿಕಾರ ಮತ್ತು ಕಥೆಗಾರ, ಆತ ಒಂದು ಪುಟ್ಟ ಕಥೆಯನ್ನು ಬರೆದಿದ್ದಾನೆ. ಆ ಕಥೆಯನ್ನು ನೋಡೋಣ. ಒಂದು ಹಳ್ಳಿ ಒಬ್ಬ ಬುದ್ಧಿವಂತ ಇರ್ತಾನೆ. ಆತ ಏನು ಮಾಡ್ತಾನೆ ಅಂದರೆ ಆ ಹಳ್ಳಿಯ ವ್ಯವಹಾರಗಳಲ್ಲಿ ತನ್ನ ಸಲಹೆಗಳನ್ನು, ನಿಜಕ್ಕೂ ಬುದ್ಧಿವಂತ ಸಲಹೆಗಳನ್ನು ಕೊಡ್ತಾ ಇರ್ತಾನೆ. ಆದರೆ ಸುತ್ತಮುತ್ತಲು ಇದ್ದಂಥ ಜನ ಇವನ್ಯಾವನ್ ತಲೆ ತಿನ್ನಕ್ಕೆ ಬರ್ತಾ ಇದ್ದಾನೆ. ಎಲ್ಲರೂ ಬೈಯೋದಕ್ಕೆ ಶುರು ಮಾಡ್ತಾರೆ, ನಿನಗೇನೂ ಗೊತ್ತಿಲ್ಲ ಅಂತಾರೆ, ನೀನು ದಡ್ಡ ಮಹಾಮೂರ್ಖ, ದಡ್ಡ ಶಿಖಾಮಣಿ, ಹೀಗೆಲ್ಲ ಬೈಯೋಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಆ ರೀತಿ ಜರಿಯೋದನ್ನು ನೋಡಿ ಈ ವ್ಯಕ್ತಿಗೆ ಅನಿಸುತ್ತೆ, ಅರೆ ನಾನು ನಿಜಕ್ಕೂ ದಡ್ಡ ಇರಬೇಕು, ಯಾಕೆ ನಾನು ದಡ್ಡನಾಗಿ ಹುಟ್ಟಿದೆ ಅಂತ. ದಡ್ಡನಾಗಿ ಹುಟ್ಟೋದಕ್ಕೆ ಕಾರಣ ಗೊತ್ತಿಲ್ಲದೆ ಆತ ವಿಲಪಿಸ್ತಾ ಇರ್ತಾನೆ. ಇಂತಹ ಒಂದು ಸಂದರ್ಭದಲ್ಲಿ ಆ ಮಹಾಸಂತರು ಆ ಹಳ್ಳಿಯ ಮೂಲಕ ಹಾದು ಹೋಗ್ತಾರೆ ಅನ್ನೋ ವಿಚಾರ ಗೊತ್ತಾದಾಗ ಅವರು ಬರ್ತಾ ಇದ್ದ ಹಾಗೆ ಹೋಗಿ ಅವರ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊಂಡು ಹೇಳ್ತಾನೆ, ಸ್ವಾಮಿ ನಾನು ಎಷ್ಟು ಒಳ್ಳೆಯ ಸಲಹೆಗಳನ್ನು ಕೊಟ್ಟರೂ ಈ ಜನ ಒಪ್ಪಲ್ಲ, ನಾನು ದಡ್ಡ, ದಡ್ಡ ಶಿಖಾಮಣಿ, ಮೂರ್ಖ, ಮಹಾಮೂರ್ಖ ಹೀಗೆಲ್ಲ ಕರೀತಾರೆ, ನಾನೇನು ಮಾಡಲಿ. ಈ ವ್ಯಕ್ತಿ ಮಾತನಾಡೋದನ್ನು ಆ ಸಂತರು ಗಮನಿಸ್ತಾರೆ. ಅವನು ನಿಜಕ್ಕೂ ಪ್ರಾಮಾಣಿಕವಾಗಿ ಮಾತಾಡ್ತಾ ಇರ್ತಾನೆ, ಅವನಿಗೆ ಯೋಗ್ಯತೆ ಇದೆ, ಬುದ್ಧಿವಂತಿಕೆ ಇದೆ ಅನ್ನೋದು ಸಂತರಿಗೆ ಗೊತ್ತಾಗುತ್ತೆ. ಆಗ ಅವರು ಹೇಳ್ತಾರೆ, ತುಪ್ಪವನ್ನು ನೇರವಾದ ಬೆರಳಲ್ಲಿ ಎತ್ತಕ್ಕಾಗುತ್ತಾ? ಎತ್ತಕ್ಕಾಗಲ್ಲ. ಬೆರಳನ್ನು ಹೀಗೆ ಮಡಚಿಕೊಂಡ್ರೆ ತುಪ್ಪವನ್ನು ಎತ್ತೋದು ಬಹಳ ಸುಲಭ. ಹಾಗಾಗಿ ಒಂದು ಉಪಾಯ ಹೇಳ್ಕೊಡ್ತಾರೆ ಅವರು. ಏನಪ್ಪ ಅಂತ ಹೇಳ್ತಂದರೆ, ಯಾರು ಏನೇ ಹೇಳಿದ್ರು ನೀನು ಒಂದು ಪ್ರಶ್ನೆಯನ್ನು ಕೇಳ್ತಾ ಹೋಗಬೇಕು. ಗುಲಾಬಿ ಹೂವು ಸುಂದರವಾಗಿದೆ ಅಂದರೆ ಯಾರು ಹೇಳಿದ್ರು ಗುಲಾಬಿ ಹೂವು ಸುಂದರವಾಗಿದೆ ಅಂತ? ಸುಂದರ ಅಂದರೆ ಏನು ಹೇಳಿ ನನಗೆ ನೋಡೋಣ. ದೇವರು ಇದ್ದಾನೆ? ಓಹೋ, ಇದ್ದಾನ ದೇವರು? ಎಲ್ಲಿದ್ದಾನೆ, ಹೇಗಿದ್ದಾನೆ, ನಮ್ಮ ಕಣ್ಗೆ ಯಾಕೆ ಕಾಣ್ತಾ ಇಲ್ಲ? ಯಾರು ಏನೇ ಪ್ರಶ್ನೆ ಕೇಳಿದ್ರು ಒಂದು ಪ್ರಶ್ನೆ ಕೇಳಬೇಕು ನೀನು. ಉತ್ತರ ನೀನು ಹೇಳಬೇಕು ಅಂತ ಏನಿಲ್ಲ, ಉತ್ತರ ನೀನು ಗೊತ್ತಿರಬೇಕು ಅಂತಲೂ ಏನೂ ಇಲ್ಲ, ಆದರೆ ಪ್ರಶ್ನೆಯಂತೂ ಕೇಳಬೇಕು ನೀನು. ಹಾಗೆ ಕೇಳ್ತಾ ಬಾ, ಮುಂದೆ ಏನಾಗುತ್ತೆ ನೀನೇ ನೋಡು, ಹಾಗೆ ಹೇಳಿ ಅಸಂತರು ಹೊರಟೋಗ್ತಾರೆ. ಆಮೇಲೆ ಈ ಬುದ್ಧಿವಂತ ಯಾರು ಏನೇ ಮಾತಾಡಿದ್ರೂ ಈ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾನೆ. ಯಾವಾಗ ಹೀಗೆ ಪ್ರಶ್ನೆಗಳನ್ನು ಕೇಳ್ತಾನೋ, ಆ ಪ್ರಶ್ನೆಗಳಿಗೆ ಜನಸಾಮಾನ್ಯರ ಬಳಿ ಉತ್ತರ ಇರಲ್ವೋ ಆಗ ಅವರು ಆಲೋಚನೆ ಮಾಡ್ತಾರೆ, ಇಂತಹ ಪ್ರಶ್ನೆಯನ್ನು ಕೇಳ್ತಾನೆ ಅಂದರೆ ಇದಕ್ಕೆ ಉತ್ತರ ಅವನು ಗೊತ್ತಿರಬೇಕು, ನಮಗೆ ಗೊತ್ತಿಲ್ಲ, ಹಾಗಾಗಿ ಅವನು ನಮಗಿಂತಲೂ ಬುದ್ಧಿವಂತ. ಈ ಒಂದು ತೀರ್ಮಾನಕ್ಕೆ ಬಂದು ಆತನಿಗೆ ಗೌರವವನ್ನು ಕೊಡೋದಕ್ಕೆ ಶುರು ಮಾಡ್ತಾರಂತೆ. ಹಾಗಾಗಿ ಬುದ್ಧಿವಂತರು ಯಾರು, ಅತಿ ಬುದ್ಧಿವಂತರು ಯಾರು, ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಯಾರಾದರೂ ಸಲಹೆಗಳನ್ನು ಕೊಡೋಕ್ಕೆ ಬಂದಾಗ ಅವರು ಬುದ್ಧಿವಂತರ ಅತಿ ಬುದ್ಧಿವಂತರ ಅನ್ನೋದನ್ನು ನೋಡಿಕೊಂಡು ಆ ಸಲಹೆಗಳನ್ನು ಸ್ವೀಕರಿಸಬೇಕು ಅಥವಾ ಬಿಡಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬಹುದು. ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ, ಮೊದಲ ಸ್ಪರ್ಧಿ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಚಂದನಾ ಎಚ್ ವಿ. ನಾನು ಹಾಸನದ ಹೆರಗು ಅನ್ನುವಂಥ ಗ್ರಾಮದಿಂದ ಬಂದಿದ್ದೀನಿ. ನಾನು ಹಾಸನದ ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜಿನಲ್ಲಿ ದ್ವಿತೀಯ BSc ಆಹಾರ ಶಾಸ್ತ್ರದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ನನ್ನ ಹವ್ಯಾಸ ಓದುವುದು, ಪುಸ್ತಕಗಳನ್ನ ಹಾಗೆ ಕತೆ ಬರೆಯೋದು. ಬಹಳ ಸಂತೋಷ ಚಂದನ, ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕೀರ್ತಿ ಎಚ್ ಎಂ. ನಾನು ಮಂಡ್ಯ ಜಿಲ್ಲೆಯ ಕೇರ್ಪೇಟೆ ತಾಲೂಕಿನ ಬೂಗನಕೆರೆ ಎಮ್ಮಡಹಳ್ಳಿ ಗ್ರಾಮದಿಂದ ಬಂದಿರುತ್ತೇನೆ. ನಾನು ಮಂಗಳೂರಿನಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ವ್ಯಾಸಂಗವನ್ನು ಮಾಡುತ್ತಿದ್ದೇನೆ. ನನ್ನ ಹವ್ಯಾಸಗಳು ಅಂತರಿಕ್ಷದ ಬಗ್ಗೆ ಅಧ್ಯಯನ ಮಾಡುವುದು, ಕತೆ ಕವನಗಳನ್ನು ಬರೆಯುವುದು ಮತ್ತು ಪುಸ್ತಕಗಳನ್ನು ಓದುವುದು. ಬಹಳ ಸಂತೋಷ ಕೀರ್ತಿ, ಸ್ವಾಗತ ಕಾರ್ಯಕ್ರಮಕ್ಕೆ. ಮುಂದಿನ ಸ್ಪರ್ಧಿ. ಎಲ್ಲರಿಗೂ ನಮಸ್ಕಾರ, ನಾನು ಹಾಸನದ
ಸಂತ ಫಿಲೋಮಿನಾ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಓದ್ತಾ ಇದ್ದೇನೆ. ನನ್ನ ಹೆಸರು ಚಂದನ ವಿ ಹೆಚ್. ಹಾಗೆ ನನ್ನ ಹವ್ಯಾಸಗಳು ಕತೆ ಬರೆಯುವುದು, ಕವಿತೆಗಳನ್ನು ವಾಚನ ಮಾಡುವುದು, ನಿರೂಪಣೆ ಮಾಡುವುದು. ಬಹಳ ಸಂತೋಷ ಚಂದನ. ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮೂವರು ಸಿದ್ಧ ಅಂದರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ನಿಯಮಗಳನ್ನು ನೋಡಿಬಿಡೋಣ. ಒಟ್ಟು 12 ಪ್ರಶ್ನೆಗಳು. ಮೊದಲು ಬಜ್ಜರ್ ಒತ್ತಿದವರಿಗೆ ಉತ್ತರ ನೀಡುವ ಅವಕಾಶ. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಬಜ್ಜರ್ ಒತ್ತಿ ಸರಿ ಉತ್ತರ ನೀಡಿದರೆ 2 ಪುಸ್ತಕ ಬಹುಮಾನ. 100 ಅಂಕ ಗಳಿಸಿದವರಿಗೆ ವಿಶೇಷ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೀಡುವ ಎಲ್ಲ ಪುಸ್ತಕಗಳನ್ನು ಅಂಕಿತಾ ಪುಸ್ತಕದವರು ಕೊಟ್ಟಿದ್ದಾರೆ, ಅವರಿಗೆ ಕೃತಜ್ಞತೆಗಳನ್ನು ಸೂಚಿಸುತ್ತಾ ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆ. ಜಿ ಎನ್ ಮೋಹನ್ ಬರೆದ ಮೀಡಿಯಾ ಮಿರ್ಚಿ ಎನ್ನುವ ಮಾಧ್ಯಮ ಲೋಕದ ಕನ್ನಡಿಯ ಕೃತಿ ನಮ್ಮ ಮೊದಲ ಪ್ರಶ್ನೆ. ಈಗ ಬಂತು. ಜ್ಞಾನ ನೆಟ್ಟಗಿರು ಎಂಬ ನುಡಿಗಟ್ಟಿನ ಅರ್ಥವೇನು? ಆಯ್ಕೆಗಳನ್ನು ನೋಡೋಣ. ಆಯ್ಕೆಗಳು ಬುದ್ಧಿ ಸರಿಯಾಗಿರು, ಬಜ್ಜರ್ ಆಗಲೇ ಒತ್ತಿದ್ದಾರೆ ಕೀರ್ತಿ, ಚಂದನ ಎಚ್ ವಿ, ಚಂದನ ವಿ ಎಚ್. ಮೊದಲಿಗೆ ಕೀರ್ತಿ. ಬುದ್ಧಿ ಸರಿಯಾಗಿರು. ಬುದ್ಧಿ ಸರಿಯಾಗಿರು. ಚಂದನ ಎಚ್ ವಿ. ಬುದ್ಧಿ ಸರಿಯಾಗಿ. ಅದೇ ಉತ್ತರ. ಬುದ್ಧಿ ಸರಿಯಾಗಿರು. ವಿ ಹೆಚ್ಚುನೋ ಅದೇ ಉತ್ತರ. ಆಯ್ಕೆಗಳನ್ನು ನೋಡೋಣ. ಆರೋಗ್ಯ ಚೆನ್ನಾಗಿರು, ಸಂಬಂಧ ಚೆನ್ನಾಗಿರು, ಅದೃಷ್ಟವು ಚೆನ್ನಾಗಿರು. ಉತ್ತರವನ್ನು ನೋಡೋಣ. ಬುದ್ಧಿ ಸರಿಯಾಗಿರು ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಕೀರ್ತಿ ಈ ಉತ್ತರವನ್ನು ಮೊದಲು ಕೊಟ್ಟಿದ್ದಾರೆ. ಮೀಡಿಯಾ ಮಿರ್ಚಿ ಈ ಪುಸ್ತಕವನ್ನು ಕೀರ್ತಿಯವರಿಗೆ ಕೊಟ್ಟಿದ್ದೇನೆ. ಜ್ಞಾನ ಅಂತಕ್ಕಂಥ ಶಬ್ದ ಗ್ರಾಮೀಣ ಜನರ ಕೈಗೆ ಸಿಕ್ಕಿ ಜ್ಞಾನ ಅಂತ ಆಗಿದೆ. ಜ್ಞಾನ ಅರಿವು ಅಂತ ಹೇಳುತ್ತೆ. ಜ್ಞಾನ ನೆಟ್ಟಿರೋರು ಆಡೋ ಮಾತಲ್ಲ ಇದು ಅಂತ ಹೇಳುತ್ತಂದರೆ ಸರಿಯಾಗಿ ಮಾತಾಡ್ತಾ ಇಲ್ಲ ನೀನು ಅನ್ನೋ ಅರ್ಥ ಬರುತ್ತೆ. ಸರ್ವಸಾಮಾನ್ಯವಾಗಿ ಕಂಡುಬರುವಂಥ ಒಂದು ನುಡಿಗಟ್ಟು. ಮುಂದಿನ ಪುಸ್ತಕ ಡುಂಡಿಮ, ನಗೆಪುಟಗಳ ಸಂಪುಟ. ಎಚ್ ಡುಂಡಿರಾಜ್ ಇದನ್ನು ಬರೆದಿದ್ದಾರೆ. ನಮ್ಮ ಪ್ರಶ್ನೆ. ಬೌಗನ್ವಿಲ್ಲಾ ಎನ್ನುವುದು ಒಂದು ಗಿಡದ ಹೆಸರು. ಮತ್ತೊಂದು ಬೌಗನ್ವಿಲ್ಲಾ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಅದು ಏನು? ಆಯ್ಕೆಗಳನ್ನು ನೋಡೋಣ. ಹೊಸ ಸಸ್ಯ, ಹೊಸ ದೇಶ, ಹೊಸ ತಿನಿಸು, ಹೊಸ ಆಲ್ಬಮ್. ಮೊದಲಿಗೆ ಕೀರ್ತಿ, ನಂತರ ಎಚ್ ವಿ ಚಂದನ, ಕೊನೆಯಲ್ಲಿ ಚಂದನ ವಿ ಹೆಚ್. ಹೊಸ ಆಲ್ಬಮ್. ಆಯ್ಕೆ 4. ಚಂದನ ಎಚ್ ವಿ. ಹೊಸ ದೇಶ. ಹೊಸ ದೇಶ ಆಯ್ಕೆ 2. ಚಂದನ ವಿ ಹೆಚ್. ಹೊಸ ದೇಶ ಆಯ್ಕೆ 2. ಉತ್ತರವನ್ನು ನೋಡೋಣ. ಹೊಸ ದೇಶ ಉತ್ತರ ಸರಿಯಾಗಿದೆ. ಚಂದನ ಎಚ್ ವಿ ಅವರಿಗೆ ಡುಂಡಿಮ ಎನ್ನುವ ಈ ಒಂದು ಪುಸ್ತಕವನ್ನು ಕೊಟ್ಟಿದ್ದೇನೆ. ಪಪುವಾ ನ್ಯೂಗಿನಿ ಅಂತ ಒಂದು ದೇಶ, ಇದು 1975 ಸ್ವಾತಂತ್ರ್ಯವಾಗುತ್ತೆ. ಅಲ್ಲಿ ಬೌಗನ್ವಿಲ್ಲಾ ಅಂತ ದ್ವೀಪಗಳ ಒಂದು ಸಮೂಹ ಇದೆಯಂತೆ. ನಾವು ಈ ಪಪುವಾ ನ್ಯೂಗಿನಿ ಜೊತೆಯಲ್ಲಿರಲ್ಲ, ನಾವು ಸ್ವತಂತ್ರರಾಗ್ತೇವೆ ಅಂತ ಹೇಳಿ ಚುನಾವಣೆಗೆ ಹೊರಟಿದ್ದಾರೆ ಅವರು. ಸ್ವತಂತ್ರರಾಗಬೇಕಾ ಬೇಡವಾ ಅಂತ ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ಅಕಸ್ಮಾತ್ ಏನಾದರೂ ನಾವು ಸ್ವತಂತ್ರರಾಗಿ ಬದುಕೋಕೆ ಇಷ್ಟಪಡ್ತೇವೆ ಅಂತ ಹೇಳಿತಂದರೆ ಬೌಗನ್ವಿಲ್ಲಾ ಅಂತಕ್ಕಂಥ ಹೊಸ ದೇಶ ನಮ್ಮ ಭೂಮಿಯ ಮೇಲೆ ಕಂಡುಬರುತ್ತೆ. ಮುಂದಿನ ಪುಸ್ತಕ ಗತಿ ಸ್ಥಿತಿ. ಗಿರಿ ಬರೆದಿರುವಂಥದ್ದು. ನಮ್ಮ ಪ್ರಶ್ನೆ. 2010 ಫಿಫಾ ವಿಶ್ವಕಪ್ ಫುಟ್ಬಾಲ್ ಫೈನಲ್ ಸ್ಪರ್ಧೆಯಲ್ಲಿ ಯಾವ ದೇಶವು ಗೆಲ್ಲುತ್ತದೆ ಎಂದು ಭವಿಷ್ಯ ನುಡಿದ ಪ್ರಾಣಿಯು ಯಾವುದು? ಆಯ್ಕೆಗಳನ್ನು ನೋಡೋಣ. ಗಿಳಿ, ಚಿಂಪಾಂಜಿ, ಅಷ್ಟಪಾದಿ, ನಾಯಿ. ಮೊದಲಿಗೆ ಬಜ್ಜರ್ ಒತ್ತಿದ್ದಾರೆ ಎಚ್ ವಿ ಚಂದನ, ನಂತರ ಕೀರ್ತಿ, ಕೊನೆಯಲ್ಲಿ ಚಂದನ ವಿ ಹೆಚ್. ನಾಯಿ. ನಾಯಿ. ನಾಯಿ ಆಯ್ಕೆ 4. ಕೀರ್ತಿ. ಗಿಳಿ. ಆಯ್ಕೆ 1. ಚಂದನ ವಿ ಹೆಚ್. ಆಯ್ಕೆ 2. ಚಿಂಪಾಂಜಿ. ಚಿಂಪಾಂಜಿ. ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ಅಷ್ಟಪಾದಿ ಆಕ್ಟೋಪಸ್ ಆಗಿತ್ತು. ಆಕ್ಟೋಪಸ್ ಹೇಗೆ ಭವಿಷ್ಯ ನುಡಿಯುತ್ತೆ ಅಂದರೆ ಈ ಅಷ್ಟಪಾದಿಗೆ ಪಾಲ್ ಅಂತ ಹೆಸರಿಟ್ಟಿದ್ರಂತೆ. ಅದನ್ನು ಸಾಕ್ತಾ ಇದ್ದವರು ಜರ್ಮನಿಯ ಓಬರ್ ಹಾಸನ್ ಬಳಿ ಸೀ ಲೈಫ್ ಸೆಂಟರ್ ಅಂತ ಒಂದು ಸ್ಥಳ, ಅಲ್ಲಿ ಈ ಆಕ್ಟೋಪಸ್ ಇತ್ತಂತೆ.
ಯಾವ ತಂಡ ಗೆಲ್ಲುತ್ತೆ ಅನ್ನೋ ತಿಳ್ಕೊಳ್ಳಿಕ್ಕೆ ಡಬ್ಬಗಳಲ್ಲಿ ಆಹಾರ ಹಾಕೋರು, ಆ ಡಬ್ಬನ ಮೇಲ್ಗಡೆ ಆ ತಂಡ ಯಾವುದಿದೆ ಅದರ ಚಿತ್ರ ಲೋಗೋ ಅಂತ ಏನಿರುತ್ತೆ, ಚಿಹ್ನೆ ಏನಿರುತ್ತೆ, ಅದನ್ನು ಅಂಟಿಸ್ಬಿಟ್ಟು ನೀರಲ್ಲಿ ಬಿಟ್ಟರೆ ಅದು ಯಾವ ತಂಡ ಗೆಲ್ಲುತ್ತೆ ಆ ತಂಡದ ಡಬ್ಬಿಯಲ್ಲಿರ್ತಕ್ಕಂಥ ತಿಂಡಿ ಮಾತ್ರ ತಿಂತಾ ಇತ್ತಂತೆ, ಇನ್ನೊಂದನ್ನು ತಿಂತಿರಲಿಲ್ವಂತೆ. ಹಾಗಾಗಿ ಅಲ್ಲಿನ ಜನ ಓ ಇದೆ ಆ ತಂಡ ಗೆಲ್ಲುತ್ತೆ ಅಂತ ಹೇಳಿ ನಂಬಿಕೊಂಡು ಬೇಕಾದಷ್ಟು ಹಣವನ್ನೆಲ್ಲ ಅವರು ಹೂಡ್ತಾ ಇದ್ರಂತೆ. ಅದು ಬೇರೆ ವಿಚಾರ. ಆದರೆ ಇಲ್ಲಿ ವಿಶೇಷ ಏನು ಅಂದರೆ ಈ ರೀತಿ 14 ಸಲ ಕೇಳಿದ್ರಂತೆ ಭವಿಷ್ಯನ ಈ ಪಾಲ್ ಅನ್ನೋ ಆಕ್ಟೋಪಸನ್ನು 14 ಸಲ ಕೇಳಿದಾಗ 12 ಸಲ ಸರಿಯಾದ ಉತ್ತರ ಕೊಡ್ತಂತೆ. ಇದರಲ್ಲಿ ವೈಜ್ಞಾನಿಕ ಅಂಶ ಇದೆಯಾ ಕಾಕತಾಳೀಯ ಆಗಿರಬಹುದಾ ವಿಚಾರ ಮಾಡಿ. ಮುಂದಿನ ಪುಸ್ತಕ ಡಾಕ್ಟರ್ ಸಿದ್ಧಲಿಂಗಯ್ಯ ಬರೆದ ಉರಿ ಕಂಡಾಯ ಎನ್ನುವ ಪುಸ್ತಕ. ನಮ್ಮ ಪ್ರಶ್ನೆ, ಈ ಒಗಟನ್ನು ಬಿಡಿಸಿ. ಅಮ್ಮನ ನಿರಿಗಿ ಅಜ್ಜ ಹಿಡಿತಾನ. ಆಯ್ಕೆಗಳನ್ನು ನೋಡೋಣ. ಬಜ್ಜರ್ ಆಗಲೇ ಓದ್ತಿದ್ದಾರೆ ಕೀರ್ತಿ. ಅಮ್ಮನ ನಿರಿಗಿ, ನಿರಿಗಿ ಅಂದ್ರೇನು ಗೊತ್ತಿದೆಯಾ? ನಿರಿಗಿ ಅಂದರೆ ಸೀರೆಯಲ್ಲಿ ಬರುತ್ತಲ್ಲ ಅದು ನಿರಿಗಿ. ಅಮ್ಮನ ನಿರಿಗಿನ ಅಜ್ಜ ಹಿಡಿತಾನಂತೆ. ಸೇದೋ ಬಾವಿ. ಆಯ್ಕೆಗಳನ್ನು ನೋಡೋಣ. ಲಾಠೀನು, ಕೈಮಗ್ಗ, ಚರಕ, ಕೊಡೆ ಅಥವಾ ಛತ್ರಿ. ಎರಡನೇದಾಗಿ ಬಜ್ಜರುತ್ತಿದ್ದು ಚಂದನ ವಿ ಎಚ್. ಆಯ್ಕೆ 3 ಚರಕ. ಚರಕ ಚಂದನ ಹೆಚ್ ವಿ. ಮೂರನೇವರಾಗಿ ಕೈಮಗ್ಗ. ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಕೊಡೆ. ಕೊಡೆಯನ್ನು ಮುಚ್ಚಿಟ್ಟಾಗ ಏನಾಗುತ್ತೆ ಹೇಳಿ? ಎಲ್ಲ ನಿರಿಗೆಗಳಿರುತ್ತೆ, ಅದನ್ನು ತೆಗೆದಾಗ ನಿರಿಗೆಗಳೆಲ್ಲ ಹಿಡ್ಕೊಳ್ಳೋದು ಯಾರು? ಮಧ್ಯದಲ್ಲಿರ್ತಕ್ಕಂಥ ಕಡ್ಡಿ. ಇದು ನಮ್ಮ ಜಾನಪದ ಕವಿಗೆ ಈ ರೀತಿ ಕಂಡಿದೆ. ಸುನಂದ ಬೆಳಗಾಂವಕರ್ ಬರೆದ ಕೊಡುವುದೇನು ಕೊಂಬುದೇನು ಎನ್ನುವ ವ್ಯಕ್ತಿ ಚಿತ್ರ ಪ್ರಬಂಧಗಳ ಕೃತಿ. ನಮ್ಮ ಪ್ರಶ್ನೆ ಈಗ ಬಂತು. ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಲೆಕ್ಕಗಳನ್ನು ಪೂರ್ಣಗೊಳಿಸಿ ಉತ್ತರಗಳನ್ನೆಲ್ಲ ಕೂಡಿ ಅಂತಿಮ ಉತ್ತರವನ್ನ ನೀಡಿ. ಲೆಕ್ಕಗಳು ಈಗ ಬಂತು. 1 ನಿಮಿಷದ ಕಾಲಾವಕಾಶ. 57 + 38 = 86 - 46 12 × 19 = 192 / 12 1 ನಿಮಿಷದ ಕಾಲಾವಕಾಶ ಮುಕ್ತಾಯ ಆಗಿದೆ. ಆದರೆ ಚಂದನ ಎಚ್ ವಿ ಬಜರ್ ಒತ್ತಿದ್ದಾರೆ. ಅಂತಿಮ ಉತ್ತರವನ್ನ ಕೇಳೋಣ. 369 ಅಂತಿದ್ದಾರೆ ಕೀರ್ತಿ. 369 ಅದೇ ಉತ್ತರ. ಚಂದನ 369 ಅದೇ ಉತ್ತರವ. ಆಯ್ಕೆಗಳನ್ನ ನೋಡೋಣ. ಅಲ್ಲ, ಉತ್ತರಗಳನ್ನ ನೋಡ್ತಾ ಹೋಗೋಣ. 1 ಉತ್ತರ 95 / 40 / 228 / 16 ಎಲ್ಲವನ್ನ ಕೂಡಿದ್ರೆ 379 ಬಂದಿದೆ, 69 ಕೊಡುವುದೇನು ಕೊಂಬುದೇನು ಪುಸ್ತಕ ನನ್ನಲ್ಲೇ ಉಳಿಬೇಕಾಗಿ ಬಂತು. ಮುಂದಿನ ಪುಸ್ತಕ ಬಡವರ ನಗುವಿನ ಶಕ್ತಿ, ಎಚ್ ದಂಡಪ್ಪ ಸಂಪಾದಿಸಿರುವ ಕೃತಿ. ನಮ್ಮ ಪ್ರಶ್ನೆ, ಈ ಚಿತ್ರದಲ್ಲಿರುವ ವಿಶ್ವದ ಅತ್ಯಂತ ಎತ್ತರದ ಲಿಂಗವನ್ನು ಗುರುತಿಸಿ. ಚಿತ್ರವನ್ನು ನೋಡೋಣ. ಆಯ್ಕೆಗಳನ್ನು ನೋಡೋಣ. ಮಧುಕೇಶ್ವರ ಬನವಾಸಿ, ಮಾಹೇಶ್ವರಂ ಕೇರಳ,
ಕೋಟಿಲಿಂಗೇಶ್ವರ ಕೋಲಾರ, ಮಹಾಕಾಲೇಶ್ವರ ಉಜ್ಜಯಿನಿ. ಮೊದಲಿಗೆ ಚಂದನ ಎಚ್ ವಿ, ನಂತರ ಕೀರ್ತಿ, ಕೊನೆಯಲ್ಲಿ ಚಂದನ ವಿ ಎಚ್. ಕೋಟಿಲಿಂಗೇಶ್ವರ ಕೋಲಾರ. ಆಯ್ಕೆ ಮೂರ ಹೇಳಿ ಕೀರ್ತಿ. ಲಿಂಗೇಶ್ವರಂ ಕೇರಳ. ಚಂದನ ವಿ ಎಚ್. ಆಯ್ಕೆ ನಾಲ್ಕು. ಆಯ್ಕೆ ನಾಲ್ಕು ಉಜ್ಜಯಿನಿ. ಉತ್ತರವನ್ನ ನೋಡೋಣ. ಮಹೇಶ್ವರಂ ಕೇರಳ ಸರಿಯಾದ ಉತ್ತರ. ಕೀರ್ತಿ ಈ ಉತ್ತರವನ್ನ ಕೊಟ್ಟಿದ್ದಾರೆ. ಬಡವರ ನಗುವಿನ ಶಕ್ತಿ ಈ ಪುಸ್ತಕವನ್ನ ಅವರಿಗೆ ಕೊಟ್ಟಿದ್ದೇನೆ. ಕೇರಳದ ಚಹನ್ಕಲ್ ಅನ್ನೋ ಸ್ಥಳದಲ್ಲಿ ಶಿವ ಪಾರ್ವತಿಯರ ದೇವಸ್ಥಾನ ಇದೆಯಂತೆ. ಇಲ್ಲಿ 111.2 ಅಡಿ ಎತ್ತರದ ಲಿಂಗ ಇದೆಯಂತೆ. ಕೋಟಿಲಿಂಗೇಶ್ವರದಲ್ಲಿ ಇರೋದು 108 ಅಡಿ, ಹಾಗಾಗಿ ಸ್ವಲ್ಪ ಚಿಕ್ಕದು. ವಿಶ್ವದ ಎರಡನೆಯ ಅತ್ಯಂತ ಎತ್ತರದ ಶಿವಲಿಂಗ ಅಂತ ಕರೀಬಹುದು. ಇಲ್ಲಿ 111 ಅಡಿ ಎತ್ತರ ಏನಿದೆ, ಒಳಗಡೆ 8 ಮಹಡಿ ಇದೆಯಂತೆ. ಪೊಳ್ಳು ಇದು, ಗಟ್ಟಿಲಿಂಗ ಅಲ್ಲ. ಒಳಗಡೆ 8 ಮಹಡಿಗಳಿವೆಯಂತೆ. ಅದರಲ್ಲಿ 6 ಮಹಡಿಗಳನ್ನು 6 ಚಕ್ರಗಳಿಗೆ, ನಮ್ಮ ದೇಹದಲ್ಲಿ 6 ಚಕ್ರಗಳಿವೆ. ಸಾಧಕರು ಆ ಚಕ್ರಗಳನ್ನು ವಶಪಡಿಸ್ಕೋತಾ ಕೃಪೆಯನ್ನು ಗಳಿಸ್ತಾ ಹೋಗಬೇಕು ಅಂತ ಯೋಗದಲ್ಲಿ ಎಲ್ಲ ಹೇಳ್ತಾರೆ. ಆ 6 ಚಕ್ರಗಳು ಇವೆಯಂತೆ. ಬಹಳ ವಿಶಿಷ್ಟವಾದ ಒಂದು ದೇವಸ್ಥಾನ ಶಿವಲಿಂಗ ಕೇರಳದಲ್ಲಿದೆ. ಮುಂದಿನ ಪುಸ್ತಕ ಬೆಸ್ಟ್ ಆಫ್ ಭುವನೇಶ್ವರಿ ಹೆಗಡೆ ಎನ್ನುವ ಪುಸ್ತಕ. ಸಂಪಾದಕರು ಜಿ ಎನ್ ರಂಗನಾಥರಾವ್. ನಾವು ಕೇಳುವ ಪ್ರಶ್ನೆ ಈಗ ಬಂತು. ಪ್ರಶ್ನೆಯನ್ನು ನೋಡೋಣ. ಈ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ. ಅಕ್ಷರಗಳು ತ ಚಿಂ ಪೂ ತೇ ಸಾ ಏ ಮೂ ತ. ಇನ್ನೊಂದ್ಸಲ ಓದಿ ಹೇಳ್ತೇನೆ. ತ ಚಿಂ ಪೂ ತೇ ಸಾ ಏ ಮೂ ತ. ಒಂದು ನಿಮಿಷದ ಕಾಲಾವಕಾಶ. ಬಜ್ಜರ್ ಮೊದಲಿಗೆ ಕೀರ್ತಿ, ನಂತರ ಚಂದನ ವಿ ಎಚ್. ಬಜ್ಜರ್ ಒತ್ತಿದ್ದಾರೆ. ಕೀರ್ತಿ. ಸತತ ಚಿಂತೆಯೇ ಮುಪ್ಪು. ಸತತ ಚಿಂತೆಯೇ ಮುಪ್ಪು. ಚಂದನ ವಿ ಎಚ್ ಅದೇ ಉತ್ತರವಾ? ಚಂದನ ಎಚ್ ವಿ ಅದೇ ಉತ್ತರ. ಉತ್ತರವನ್ನ ನೋಡೋಣ. ಸತತ ಚಿಂತೆಯೇ ಮುಪ್ಪು ಅನ್ನೋದು ಸರಿಯಾದ ಉತ್ತರ. ಮೂವರು ಈ ಉತ್ತರ ಕೊಟ್ಟಿದ್ದೀರಾ. ಮೊದಲು ಕೊಟ್ಟವರು ಕೀರ್ತಿ. ಬೆಸ್ಟ್ ಆಫ್ ಭುವನೇಶ್ವರಿ ಹೆಗಡೆ ಈ ಒಂದು ಪುಸ್ತಕವನ್ನು ಅವರಿಗೆ ಕೊಟ್ಟಿದ್ದೇನೆ. ವೈಜ್ಞಾನಿಕವಾಗಿಯೂ ಸಹ ಇದು ಸತ್ಯವಾದ ಮಾತು. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನು ನೋಡೋಣ. ರಸವೈಚಾರಿಕತೆ, ಲೇಖಕರು ಆಗುಂಬೆ ಎಸ್ ನಟರಾಜ್. ನಮ್ಮ ಪ್ರಶ್ನೆ, ಉದ್ದವಾದ ಸರ ಜೋಮಾಲೆ ಎಂಬ ಅರ್ಥವನ್ನು ನೀಡುವ ಲ ಅಕ್ಷರದಿಂದ ಆರಂಭವಾಗುವ ಮತ್ತೊಂದು ಕನ್ನಡ ಶಬ್ದವನ್ನು ನೀಡಿ. ಆಯ್ಕೆಗಳನ್ನು ನೋಡೋಣ. ಲಂಘನ, ಲಂಬಣಿಗೆ, ಲಂಗಿಗ, ಲಂಗಡ. ಮೊದಲಿಗೆ ಬಜರುತ್ತಿದ್ದಾರೆ ಕೀರ್ತಿ, ಆನಂತರ ಚಂದನ ವಿ ಎಚ್, ಕೊನೆಯಲ್ಲಿ ಚಂದನ ಎಚ್ ವಿ. ಕೀರ್ತಿ. ಆಪ್ಷನ್ ಎರಡು. ಆಯ್ಕೆ ಎರಡು. ಹೇಳಿ ಕೀರ್ತಿ. ಲಂಬಣಿಗೆ ಅಲ್ವಾ? ಚಂದನ ವಿ ಎಚ್. ಆಪ್ಷನ್ ಎರಡು ಅದೇ ಉತ್ತರ. ಚಂದನ ಎಚ್ ವಿ ಲಂಬಣಿಗೆ ಅದೇ ಉತ್ತರವಾ? ಉತ್ತರವನ್ನ ನೋಡೋಣ. ಲಂಬಣಿಗೆ ಸರಿಯಾದ ಉತ್ತರ. ಕೀರ್ತಿ ಈ ಉತ್ತರವನ್ನ ಮೊದಲು ಕೊಟ್ಟಿದ್ದಾರೆ. ರಸವೈಚಾರಿಕತೆ ಈ ಒಂದು ಪುಸ್ತಕವನ್ನ ಅವರಿಗೆ ಕೊಟ್ಟಿದ್ದೇನೆ. ಲಂಗಡ ಅಂತ ಹೇಳಿದ್ರೆ ಕುಂಟ, ಲಂಘನ ಅಂದ್ರೆ ಜಿಗಿಯುವುದು, ಲಂಗಿಗ ಅಂದ್ರೆ ದುಂಬರ ಆಟವನ್ನ ಆಡ್ತಾರಲ್ಲ ಅಂತಹ ವ್ಯಕ್ತಿಗೆ ನಾವು ಲಂಗಿಗ ಅಂತಲೂ ಕರಿತೇವೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆ. ಹೊರನಾಡಿನ 3 ಕರ್ನಾಟಕ ರಾಜ್ಯಗಳು, ಆಗುಂಬೆ ಎಸ್ ನಟರಾಜ್ ಇದನ್ನು ಬರೆದಿದ್ದಾರೆ. ನಮ್ಮ ಪ್ರಶ್ನೆ ಈಗ ಬಂತು. ಪ್ರಶ್ನೆಯನ್ನು ನೋಡೋಣ. ವೀಕ್ಷಕರ ಪ್ರಶ್ನೆ, ಭಾರತದ 2ನೇ ಅತಿ ಎತ್ತರದ ಸೇಕ್ರೆಡ್ ಚರ್ಚ್ ಶಿವಮೊಗ್ಗದ ಯಾವ ತಾಲೂಕಿನಲ್ಲಿದೆ? ಆಯ್ಕೆಗಳನ್ನು ನೋಡೋಕ್ಕೆ ಮೊದಲು
ಈ ಪ್ರಶ್ನೆಯನ್ನ ಕಳುಹಿಸಿಕೊಟ್ಟ ಬಂದಗದ್ದೆ ವಿ ಆರ್ ಸ್ವಾಮಿ ತುಮರಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಆಯ್ಕೆಗಳು ಈಗ ಬಂತು. ಸಾಗರ, ತೀರ್ಥಹಳ್ಳಿ, ಶಿವಮೊಗ್ಗ, ಹೊಸನಗರ. ಮೊದಲಿಗೆ ಕೀರ್ತಿ, ಆನಂತರ ಚಂದನ ವಿ ಹೆಚ್, ಕೊನೆಯಲ್ಲಿ ಚಂದನ ಎಚ್ ವಿ. ಶಿವಮೊಗ್ಗ. ಶಿವಮೊಗ್ಗ ಆಯ್ಕೆ ಮೂರು. ಹೇಳಿ ಚಂದನ ವಿ ಹೆಚ್. ಆಪ್ಷನ್ ಒಂದು ಸಾಗರ. ಸಾಗರ. ಚಂದನ ಎಚ್ ವಿ. ಆಪ್ಷನ್ ನಾಲ್ಕು ಹೊಸನಗರ. ಉತ್ತರವನ್ನ ನೋಡೋಣ. ಶಿವಮೊಗ್ಗ ಸರಿಯಾದ ಉತ್ತರ. ಕೀರ್ತಿ ಈ ಉತ್ತರವನ್ನು ಕೊಟ್ಟಿದ್ದಾರೆ. ಹೊರನಾಡಿನ ಮೂರು ಕರ್ನಾಟಕ ರಾಜ್ಯಗಳು ಈ ಪುಸ್ತಕವನ್ನು ಅವರಿಗೆ ಕೊಟ್ಟಿದ್ದೇನೆ. 100 ವರ್ಷಗಳನ್ನು ಕಂಡಿದೆಯಂತೆ ಈ ಸೇಕ್ರೆಡ್ ಹಾರ್ಟ್ ಚರ್ಚ್ ಅನ್ನೋದು. ಯಾಕೆ ಇದಕ್ಕೆ ಎರಡನೇ ಅತಿದೊಡ್ಡ ಚರ್ಚ್ ಅಂತ ಕರೀತಾರೆ ಅಂದರೆ, ಏಕಕಾಲಕ್ಕೆ ಸುಮಾರು 5,000 ಜನ ಕೂತ್ಕೊಂಡು ಇಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬಹುದಂತೆ. ಸೊಗಸಾದ ಚರ್ಚ್ ಶಿವಮೊಗ್ಗ ತಾಲೂಕಲ್ಲಿ ಇದೆ. 3 ಪುಸ್ತಕವನ್ನು ಕೊಡೋದಕ್ಕೆ ಈಗ ಸಿದ್ಧವಾಗಿದ್ದೇವೆ. ಪದಬಂಧ ಬಂದಿದೆ. ಜನಸಮೂಹ, ನಾಯಿ, ಅಂಗುಲೀಯಕ. 1 ನಿಮಿಷದ ಕಾಲಾವಕಾಶ. ಬಜ್ಜರ್ ಮೊದಲಿಗೆ ಒತ್ತಿದ್ದಾರೆ. ಚಂದನ ವಿ ಎಚ್ ಒಂದು ಉತ್ತರ. ಜನರ ಗುಂಪು. 3 ಶಬ್ದ ಸಿಕ್ತಮ್ಮ, ಸಿಕ್ಕಿಲ್ಲ ಅಂತ ಕಾಣುತ್ತೆ. ಹತ್ರಕ್ಕೆ ಬಂದು ದೂರ ಹೋದ್ರಿ ಅಂತ ಅನಿಸ್ತಾ ಇದೆ. 3 ಸಿಕ್ಕಿದೆಯಾ? 3 ಸಿಕ್ಕಿಲ್ಲ. ನೋಡೋಣ, ಕೀರ್ತಿಯವರನ್ನು ಕೇಳೋಣ. ಕೀರ್ತಿ, ಒಂದು ಉತ್ತರ. ಜನಸಂದಣಿ. 3 ಶಬ್ದ ಸಿಕ್ತಾ ತಮಗೆ? ಹ್ಞೂ ಸರ್. 3 ಸಿಕ್ಕಿದೆಯಾ? ಚಂದನ ಎಚ್ ವಿ ಸಿಕ್ಕಿಲ್ಲ. ಒಂದು ಉತ್ತರ. ಜನಜಂಗುಳಿ. 2 ಉತ್ತರ. ಯಾರು ಬೇಕಾದರೂ ಬಜರ್ ಒತ್ತಬಹುದು, ಉತ್ತರ ಕೊಡಬಹುದು. ಹೇಳಿ ಚಂದನ ವಿ ಎಚ್. ವಾನರ. ವಾನರ ಅಂದ್ರೆ ಇರಿ 1 ನಿಮಿಷ. ಕೀರ್ತಿ. ಶುನಕ. ಶುನಕ. ಚಂದನ. ಶುನಕ. ಶುನಕ. ಉತ್ತರವನ್ನ ನೋಡೋಣ. ಶುನಕ ವಾನರ ಅಂದ್ರೆ ಮಂಗ. 3 ಉತ್ತರ. ಯಾರು ಬೇಕಾದರೂ ಬಜರ್ ಒತ್ತಬಹುದು. ಮೊದಲಿಗೆ ಚಂದನ ಎಚ್ ವಿ, ನಂತರ ಕೀರ್ತಿ. ಅಂಗುಲಿ. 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 ಅಂಗುಲಿ ಅಂತಲ. ಆಹಾ, ನೋಡೋಣ, ಕೀರ್ತಿಯವರನ್ನು ಕೇಳೋಣ. ಅಗುರ. ಅಗುರ ಹಾಗಂದ್ರೆ ಅಗುರ. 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 ಅಗುರವಾದ ವಸ್ತು. ಅಗುರವಾದದ್ದು. ಅಂಗುಲೀಯಕ ಅಂತ ಸುಳುಹು ಕೊಟ್ಟಿದ್ದಾರೆ. ಚಂದನ ಅಂಗುಲೀಯಕ. ಅಭಿಜ್ಞಾನ ಶಾಕುಂತಲ. ಉತ್ತರವನ್ನ ನೋಡೋಣ. ಉಂಗುರ. ಅಂಗುಲೀಯಕ ಅಂದ್ರೇನು? ಈ ಬೆರಳಿಗೆ ಹೇಳೋದು ಅಲ್ವಾ, ಉಂಗುರದ ಬೆರಳು ಅಂತಲೂ ಕರೀತೇವೆ ನಾವು. ಈಗ ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ನೋಡೋಣ. ಕ್ವಿಜ್ ನಡೆದು ಬಂದ ದಾರಿ, ಡಾಕ್ಟರ್ ನಾ ಸೋಮೇಶ್ವರ ಬರೆದಿರುವಂಥದ್ದು. ನಮ್ಮ ಪ್ರಶ್ನೆ, ಈ ಗೀತೆ ಯಾವ ಚಿತ್ರದ್ದು? ದೃಶ್ಯವನ್ನ ನೋಡೋಣ. ರಾಮಗಿರಿ ಸುಬ್ಲಕ್ಷ್ಮೀ ಇವಸಲ್ಲೆಲ್ಲ ಮಾಮೂಲಿ ಕನ್ಫ್ಯೂಷನ್ ಬಿಟ್ಟ ಕ್ರೀ ಯು ಡೋಂಟ್ ವರಿ ಸುಬ್ಲಕ್ಷ್ಮೀ. ಹಾಟಿಗೆ ಬಲಗಾಲಿಟ್ಬಿಟ್ಟ, ಮನಸ್ಸಿಗೆ ಮುತ್ತನು ಕೊಟ್ಬಿಟ್ಟ, ಮಳೆಯಲ್ಲಿ ಮಾತಿನ ಲಕ್ಕೆಯ ಇಟ್ಟು ಕನಸಿನ ಊರಿಗೆ ಬಂದ್ಬಿಟ್ಟ. ಆಯ್ಕೆಗಳು ಬರೋದಕ್ಕೆ ಮೊದಲು ಕೀರ್ತಿ, ಚಂದನ ಎಚ್ ವಿ ಹಾಗೂ ಚಂದನ ವಿ ಹೆಚ್ ಬಜರ್ ಒತ್ತಿದ್ದಾರೆ. ಕೀರ್ತಿ. ಬಹದ್ದೂರ್. ಬಹದ್ದೂರ್ ಅಂತಲ. ಹೌದು ಸರ್. ಚಂದನ ಬಹದ್ದೂರ್. ಬಹದ್ದೂರ್. ಆಯ್ಕೆಗಳನ್ನ ನೋಡೋಣ. ಅದ್ದೂರಿ, ಭರ್ಜರಿ, ಪೊಗರು, ಬಹದ್ದೂರ್. ಉತ್ತರವನ್ನ ನೋಡೋಣ. ಬಹದ್ದೂರ್ ಉತ್ತರ ಸರಿಯಾಗಿದೆ. ಕೀರ್ತಿ ಅವರಿಗೆ ಕ್ವಿಜ್ ನಡೆದು ಬಂದ ದಾರಿ ಎನ್ನುವ ಪುಸ್ತಕ, ಜೊತೆಗೆ ಇನ್ನೂ ಒಂದು ಪುಸ್ತಕ ಅಂತಿಮ ಸತ್ಯ, ಹರೀಶ್ ಉಪಾಧ್ಯಾಯ ಬರೆದಿರುವಂಥದ್ದು, 2 ಪುಸ್ತಕವನ್ನು ಕೊಟ್ಟಿದ್ದೇನೆ. ಈಗ ಬಂದಿದ್ದೇವೆ
ಕೊನೆಯ ಪ್ರಶ್ನೆಗೆ ಬಂಪರ್ ಪ್ರಶ್ನೆಗೆ ನಾಲ್ಕು ಪುಸ್ತಕ, ಪ್ರತಿಮಾ ಲೋಕ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಬಿದಿರಿನ ಗಳ ಹಾಗೂ ಕಿರಿಯರ ಕಥಾ ಸರಿತ್ ಸಾಗರ. ಪ್ರಶ್ನೆ: 16 ಪ್ರಾಚೀನ ಚಕ್ರವರ್ತಿಗಳಲ್ಲಿ ಈತನು ಒಬ್ಬ ಇಳ ಮತ್ತು ಬುಧರ ಮಗ, ಯಾರು ಈತ? ಸುಳುಹು 1. ಊರ್ವಶಿ ಎಂಬ ಅಪ್ಸರೆಯನ್ನ ಮದುವೆಯಾಗಿ ಆಯು, ದೃಢಾಯು, ಧೀಮತ, ಅಮಾವಸು, ವನಾಯು ಮತ್ತು ಶತಾಯು ಎಂಬ ಮಕ್ಕಳನ್ನ ಪಡೆದ ಊರ್ವಶಿಯ ಗಂಡ. ವೇದಗಳಿಂದ ಸಿಗುತ್ತೆ ಈತನ ಕತೆ. ಸುಳುಹು 2. ಊರ್ವಶಿಯು ವಿಧಿಸಿದ್ದ ನಿಯಮಗಳನ್ನು ಇವನು ಮುರಿದ ಕಾರಣ ಆಕೆಯು ಈತನನ್ನು ಬಿಟ್ಟು ಹೋಗುತ್ತಾಳೆ. ಸುಳುಹು 3. ಹೇಳಿ ಕೀರ್ತಿ. ಶಂತನು ಗಂಗೆ ಮತ್ತು ಶಂತನು ಅಲ್ವಾ? ಇನ್ಯಾರಾದ್ರೂ ಉತ್ತರ ಕೊಡ್ತೀರಾ? ಚಂದನ. ಸುಳುಹು 3. ಋಗ್ವೇದದಷ್ಟು ಹಳೆಯದಾದ ಈ ಕಥೆಯನ್ನ ಆಧರಿಸಿ ಪುತಿನ ಎಸ್ ಆರ್ ಎಕ್ಕುಂಡಿ, ಲಕ್ಷ್ಮೀನಾರಾಯಣ ಭಟ್ಟರವರು ತಮ್ಮ ಕೃತಿಗಳನ್ನು ರಚಿಸಿರುವರು. ಕನ್ನಡ ಕವಿಗಳಿಗೆ ಬಹು ಇಷ್ಟದ ವಿಷಯ ಇಬ್ಬರ ಪ್ರಣಯ. ವಿಶ್ವಾಮಿತ್ರ ಮೇನಕೆ ತಾವು ಪ್ರಯತ್ನಿಸ್ತೀರಾ? ಚಂದನ ಎಚ್ ವಿ ಮಾಹಿತಿ ಇಲ್ಲ. ಉತ್ತರವನ್ನ ನೋಡೋಣ. ಪುರೂರವ, ಊರ್ವಶಿ ಮತ್ತು ಪುರೂರವರ ಕಥೆ ಬಗ್ಗೆ ನಾವು ಇದುವರೆಗೂ ಮಾತಾಡ್ತಾ ಇದ್ವಿ. ಈಗ ಯಾರಿಗೆ ಎಷ್ಟು ಪುಸ್ತಕ ಬಂದಿದೆ ಅದನ್ನು ನೋಡುವ ಕ್ಷಣ ಬಂತು. ಚಂದನ ಎಚ್ ವಿ ಅವರಿಗೆ ಡುಂಡಿಮ ನಗೆ ಪುಟಗಳ ಸಂಪುಟದ ಕೃತಿಯನ್ನು ಕೊಡ್ತಾ ಇದ್ದೇವೆ. ಅಭಿನಂದನೆಗಳು. ಕೀರ್ತಿಯವರಿಗೆ 3, 6, 7 ಪುಸ್ತಕ ತಮಗೆ ದೊರೀತಾ ಇದೆ. ಅಭಿನಂದನೆಗಳು. ಚಂದನ ವಿ ಎಚ್ ಅವರಿಗೆ ಸಮಾಜ ವೈದ್ಯ ಡಾಕ್ಟರ್ ಸಿ ಗುರುವಪ್ಪನವರ್, ಡಾಕ್ಟರ್ ಎನ್ ಜಿ ಅಭಿನಂದನೆ ಬರೆದಿರುವಂಥದ್ದು. ಅಭಿನಂದನೆಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.